ನೋಡಿ, ಜೇನುಗಳಲ್ಲಿ ನಮ್ಮ ಪ್ರಕೃತಿದತ್ತವಾಗಿ ಜೇನು ನೋಡೋದು ಪಾತ್ರ ಮಹತ್ವವಾದದ್ದು. ಅದರಲ್ಲಿ ಜೇನುಗಳಲ್ಲಿ 5 ವಿಧದ ಜೇನುಗಳಿದೆ ನಮ್ಮ ಪ್ರಕೃತಿಯಲ್ಲಿ, ನಮ್ಮ ಕರ್ನಾಟಕ ಅಥವಾ ನಮ್ಮ ಇಂಡಿಯಾದಲ್ಲಿ ಇಂತೆಲ್ಲ ಹಾಕೊಂಡ್ರೆ 5 ಜೇನುಗಳು ಕೂಡ ನಾನು ಸಾಕಿದ್ದೀನಿ ಇಲ್ಲಿ. ಒಂದು ಹೆಜ್ಜೇನು, ನಮ್ಮ ಮಾಮೂಲಿ ತೋಟದಲ್ಲಿ ಎಲ್ಲ ಮರ ಗಿಡಗಳಲ್ಲಿ ಬೆಳೆಯುತ್ತೆ. ಎರಡನೇದು ಕೋಲ್ ಜೇನು ಇಟ್ಕೊಂಡು ಸಣ್ಣ ಸಣ್ಣ ಪುಟ್ಟಾಗಿ ಕಡ್ಡಿಗಳಲ್ಲಿ ಇಟ್ಕೊಳ್ತದೆ. ಇವೆರಡು ಬೆಳಕಲ್ಲಿ ಬೆಳೆಯುವಂಥ ಜೇನುನೊಣಗಳಾಗಿರ್ತವೆ. ಕತ್ಲೆಯಲ್ಲಿ ಬೆಳೆಯುವಂಥ ಜೇನುನೊಣಗಳು ಅಂದರೆ ಒಂದು ತುಡುಬೆ, ಎರಡನೇದು ಮುಜೆಂಟಿ, ಹಸ್ರು ಜೇನು ಅಂತ ಕರಿತೀವಿ. ಅದಾದಮೇಲೆ ಒಂದು ಪಾಶ್ಚಾತ್ಯ ಮಿಲಫೆರಾ ಅಂತ ಒಂದು ಜೇನಿದೆ, ಅದು ಕೂಡ ನಾನು ನಮ್ಮ ತೋಟದಲ್ಲಿ ತಂದಿಟ್ಕೊಂಡಿದ್ದೀನಿ ಅದನ್ನು. ಹಾಗಾಗಿ ನಾನು ಇದು ತುಡುಬೆ ಜೇನು ಅಂದರೆ ಮಾಮೂಲಿ ನಮ್ಮ ಲೋಕಲಲ್ಲಿ ಸಿಗುವಂಥ ತುಡುಬೆ ಜೇನು. ಇದು ಭಾಳ ತುಪ್ಪ ಭಾಳ ಆರೋಗ್ಯಕರವಾಗಿರುತ್ತೆ ಮತ್ತು ಭಾಳ ಚೆಂದ ಇರ್ತದೆ. ಬಟ್ ಇದಕ್ಕೆ ತಕ್ಕಂಥ ಪ್ರಕೃತಿ ಹೋಲಿಸುವಂಥ ನಾವು ಇದನ್ನು ಮಾಡಬೇಕಾಗತ್ತೆ. ನೋಡಿ, ಇದು ಜೇನುಗಳಲ್ಲಿ ಒಂದು ಪೆಟ್ಟಿಗೆ, ಇದು ಕತ್ಲೆ ಮನೆಯಲ್ಲಿ ವಾಸ ಮಾಡುವಂಥ ಜೇನು. ಇದಕ್ಕೆ ಯಾವಾಗಲೂ ಹುತ್ತ ಮತ್ತು ಪೊಟ್ಟಗಳಲ್ಲಿ ಜಾಸ್ತಿ ವಾಸ ಮಾಡುತ್ತೆ. ಅದನ್ನು ನಾವು ಈಗೀಗ ಇದನ್ನು ಪೆಟ್ಟಿಗೆಗಳಲ್ಲಿ ಸಾಕ್ಲಿಕ್ಕೆ ಶುರು ಮಾಡಿದ್ದಾರೆ. ಅಂದರೆ ಸುಮಾರು ವರ್ಷಗಳಿಂದನೂ ಪೆಟ್ಟಿಗೆಯಿಂದಲೇ ಸಾಕ್ತಾರೆ. ಈ ಪೆಟ್ಟಿಗೆ ಬಗ್ಗೆ ಹೇಳೋದಂದರೆ ನೋಡಿ, ಇದು ಕೆಳಗಡೆದು ಹಣಿಮಣೆ, ಎರಡನೇದು ಸಂಸಾರ ಕೋಣೆ, ಮೂರನೇದು ಹನಿ ಅಂದರೆ ತುಪ್ಪದ ಕೋಣೆ ಅಂತ. ನಾವು ಯಾವಾಗಲೂ ತುಪ್ಪ ತೆಗಿಬೇಕಾದ್ರೆ ಅದಕ್ಕೇನು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಏನು ಮಾಡ್ತೀವಿ, ಇದು ಸಂಸಾರ ಮತ್ತು ಡೆವಲಪ್ಮೆಂಟ್ಗೆಲ್ಲ ಈ ಕೆಳಗಡೆ ಕೋಣೆ ಇರ್ತದೆ, ಅದರಲ್ಲಿ ಅದು ಮರಿ ಮತ್ತು ಅದರದ್ದೇನು ಇದನ್ನು ಮಾಡ್ಕೊಳ್ಳುತ್ತೆ. ನೆಕ್ಸ್ಟ್ ಇದಕ್ಕೆ ಇಡುವಂಥದ್ದು ಹನಿ ಚೇಂಬರ್. ಇದು ತುಪ್ಪ ತೆಗಿಲಿಕ್ಕೆ ಮಾತ್ರ ನಾವು ಇದನ್ನು ಹನಿ ಚೇಂಬರ್ನ ತೊಗೋತೀವಿ. ಯಂತ್ರ ಇರ್ತದೆ. ಯಂತ್ರದಲ್ಲಿ ಈ ಫ್ರೇಮನ್ನು ಏನಿದೆ, ಈ ಫ್ರೇಮನ್ನು ನಾವು ಹನಿ ಮಿಷಿನ್ಸ್ ಇದೆಯಲ್ಲ, ಮಿಷಿನ್ಸಲ್ಲಿ ಹಾಕಿ, ಇದರಲ್ಲಿ ಇನ್ನೂ ಹನಿ ಸ್ಟಾರ್ಟ್ ಆಗಿಲ್ಲ, ಮಿಷಿನಲ್ಲಿ ಹಾಕಿ ಅದನ್ನು ಯಂತ್ರ ಅದಕ್ಕೆ ನೋವಾಗ್ದಂಗೆ ಮತ್ತು ಅದಕ್ಕೆ ಪ್ರೊಡಕ್ಷನ್ಸ್ ಮತ್ತು ಯಾಕಂದರೆ ಅದು ಜೇನು ಕೀಳಬೇಕಾದ್ರೆ ಆ ರೊಟ್ಟಿಯೆಲ್ಲ ಕಿತ್ತಾಕಿದ್ರೆ ನಾವು ಮತ್ತೆ ಹಾಳಾಗ್ಬಿಡುತ್ತೆ. ಅದರಿಂದ ಏನು ಮಾಡ್ತೀವಿ, ನಾವು ಯಂತ್ರಗಳಲ್ಲಿ ತೆಗಿತೀವಿ ಅದನ್ನು ಜಾಸ್ತಿ. ಮಾಡಿ ಇದರಲ್ಲಿ ಸ್ವಲ್ಪ ಮಟ್ಟಿಗಿದೆ. ಅನ್ಸೀಸನ್ ಅಲ್ವಾ ಈಗ, ಮಳೆಗಾಲದಲ್ಲಿ ತುಪ್ಪ ಸ್ವಲ್ಪ ಭಾಳ ಕಮ್ಮಿ. ತುಪ್ಪ ತೆಗಿಬೇಕಾದ್ರೆ ಈ ಫ್ರೇಮನ್ನು ನಾವು ಒಂದು ಹನಿ ಎಕ್ಸ್ಟೇಟ್ ಅಂತ ಏನು ಬರುತ್ತೆ ಅದರಲ್ಲಿ ಹಾಕಿರ್ತೀವಿ. ಅದರಲ್ಲಿ ಹಾಕಿ ಇದನ್ನು ಹೊಡೆದ್ರೆ ಈ ಮನೆಗಳೆಲ್ಲ ಕೂಡ ಹಾಗೇ ಇರ್ತದೆ. ಈ ಮನೆಗಳು ಯಾಕೆ ಹಾಗೇ ಇರಬೇಕು ಅಂದರೆ ನೆಕ್ಸ್ಟ್ ಅದು ಕಟ್ಲಿಕ್ಕೆ ಬೇಗ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಅದನ್ನೆಲ್ಲ ಕಿತ್ತಾಕಿದ್ರೆ ನಾವು ಮತ್ತೆ ಹೊಸ್ದಾಗಿ ಕಟ್ಟಿ ಅದು ಜೇನುತುಪ್ಪ ಇಕ್ಕಕ್ಕೆ ತುಂಬ ದಿನ ಇಟ್ಕೊಳ್ಳುತ್ತೆ. ಅದು ಶ್ರಮ ಭಾಳ ಕಷ್ಟಪಡುತ್ತೆ. ಅದಕ್ಕೆ ಸ್ವಲ್ಪ ನಮ್ಮ ಸ್ವಾರ್ಥದ ಜೊತೆಗೆ ಅದಕ್ಕೆ ಹೆಲ್ಪ್ ಮಾಡೋ ಉದ್ದೇಶ ಅಷ್ಟೇ. ಬೇಗ ತುಪ್ಪ ಇಕ್ಕಲಿ ನಾವು ಬೇಗ ತೆಗಿಬೋದು ಅಂತ ಉದ್ದೇಶದಿಂದ ತೆಗಿತೀವಿ ಇದನ್ನು. ಇದು ಸಂಸಾರ ಕೋಣೆ. ಈ ವಿಡಿಯೋ ಇಷ್ಟ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವಿಡಿಯೋಗಳನ್ನು ನೋಡಲು ಬೆಲ್ ಐಕಾನ್ ಪ್ರೆಸ್ ಮಾಡಿ.